ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ್ಮ. ಗಾಜಿನ ತಪ್ಪದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರಕ್ತ ಖಚಿತವಾದ ರಥವನ್ನು ಏರಿ ಪರಿಶೋಭಿಸುವ ರಸದಂತೆ ನಿಷ್ಕಳಕನಾದ ರೋಗಿನ ಪಿತೆಗೆ ಕುಶಲವಲ್ಲದೆ ನಮ್ಮ ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷ ಬ್ರಹ್ಮ ಜಾಲ ಬ್ರಹ್ಮ ನೋಡಿದೆಯಾ ನೋಡಿದೆಯಾ ಈ ನನ್ನ ದಂಪತಿಗಳ ಪ್ರೀತಿ ವಿನಿಮಯಗಳನ್ನು? ಚಂದ್ರದೇವ, ಎಷ್ಟಾದ್ರೂ ದಕ್ಷ ಬದಿಯ ಜಾಲಾದನಲ್ಲವೆ ಅವನೇನು ಮಂದಮತಿಗೆ? ಚಂದ್ರದೇವ, ನೀನಾದ್ರೆ ದಕ್ಷ ಬದಿಯ ಜಾಮಾತ. ನೀವು ಮತ್ತು ಭೃಗದೇವರೊಬ್ಬರು ನನ್ನ ತಂದೆ ತಾಕ್ಷೇಮನ್ ಹಾರೈಸುವ ಪರಾಕ್ರಮಿಗಳು. ದಯಮಾಡಿ ಆತಿಥ್ಯವನ್ನು ಕೈಗೊಡಿ. ಜಾವ ಬ್ರಹ್ಮದೇವ, ನನ್ನ ಮನೆಯ ರಾಜನನ್ನು ತಿಳಿದು ರೋಹಿಣಿಯು ಮಾತನಾಡಿದರು. ನನ್ನ ಮನೆ ರೋಹಿಣಿಯ ಮನೆ. ದಕ್ಷದೇವ, ನಮ್ಮ ಸುದ್ದಿಗಳ ಮಾತು ಕಬ್ಬಿನಲ್ಲಿ ಜೇನಿ ಕಂಡಂತಾಯ್ತು. ನಿಶಾಪತಿ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷ ಬ್ರಹ್ಮ. ರಾಜೇಂದ್ರ, ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಜಯಂಕಾರದಿಂದ ಸಂಚರಿಸುತ್ತಿರುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ಆ ನಿನ್ನ ಪ್ರೇಮ ಈ ರೋಹಿಣಿಯೊಡನೆ? ನೀ ನೋಡು ಜಾಲಬ್ರಹ್ಮ ನನ್ನ ಜಾಮಾತ ಮಂದಿರವನ್ನು. ಈ ಮಾಲೆ ಈ ಚಂದ್ರ ಕಾಂತಾಯುತೆ ಧನ್ಯನಾದರೆ ಈ ಚಂದ್ರನು ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾಪಿತರ ಜನಕರಗಳಲ್ಲಿ ದಕ್ಷಪತಿ ಓರ್ವ ಜನಕರ ದರ್ಶನವಾದ ಈ ದಿವಸವೇ ಶುಭ ದಿವಸ. ಸ್ವಾಮಿ, ನಮ್ಮ ಮನೆಗೆ ದಯಮಾಡಿ ಆತಿಥ್ಯವನ್ನು ಕೈಗೊಳ್ಳಬೇಕೆಂದು. ಬರುವೆನು ಚಂದ್ರಮ್ಮ, ಬರುವೆನು. ಮಾತಿನ ಸಂಭ್ರಮದಲ್ಲಿ ಮರೆತಿದ್ದೆನಾ ನನ್ನ ಇನ್ನುಳಿದ ಪುತ್ರಿಯರು ಬರುವಂದು? ಎಲ್ಲಿ ಎಲ್ಲಿ ಚಂದ್ರಮ್ಮ ನನ್ನ ಇನ್ನುಳಿದ ಪುತ್ರಿಯರು? ಅವರು ಇಲ್ಲಿದ್ದ. ಅದು ನಿನಗೆ ತಿಳಿಯದೆ? ಎಲ್ಲೇ ಇರುವರು? ಅದು ನನಗೆ ತಿಳಿಯದು. ಏನು, ನಿನ್ನ ಪತ್ನಿಯರ ವಿಚಾರವೂ ನಿನಗೆ ತಿಳಿಯದೆ? ಇಲ್ಲ, ತಿಳಿಯದು.
ಕಾಲವಾದ ಕಾಲಭೈರವಿಯನ್ನು ತನ್ನ ದಕ್ಷ ಪಟ್ಟಣದಲ್ಲಿ ವಜ್ರವೃಂದನದಲ್ಲಿ ಬಂಧಿಸಿರುವ ಧೂಳವೀರ ದಕ್ಷ ಜಾತಿಯರಿಗೆ ಯಾವ ಮಹಾವೀರನು ಒಂದು ಉಗ್ರವಾದ ತಪಸ್ಸಿನಿಂದ ಸಾವಿರಾರು ಸುಧಾಂಧೆಯರನ್ನು ಪಡೆದು ಅವರಿಗೆ ವಿವಾಹ ಮಾಡಿ ಆಗಿರುವವನ ಅಂತಹ ದಕ್ಷ ಜಾತಿಯರಿಗೆ ನಾನೀ ನನ್ನ ಸಹೋದರಿಗೆ ಬರಬೇಕು ಕಾರಣನಾದ ದಯಮಾಡಿ ನನ್ನನ್ನು ಕ್ಷಮಿಸಿಬಿಡಿ ಕೇಳಲಿಲ್ಲ ನಿನ್ನ ಬಾವ ದೈವನಾದ ಚಾಂದ್ರಮನನ್ನು ಕೇಳಿದರು ಚಾಂದ್ರಮ ಇವರಾರು ಇವರಾರು ನಿನ್ನ ಮುಗಡೆಯಲ್ಲಿ ನಿಂತು ನೋಡುವ ಬಾಲಕಿಯರು ಅವರ ನಿಮ್ಮ ಪುತ್ರಿಯಾದ ಕುಸುಮತಿ ರೇವತಿ ಏನು ನನ್ನ ಪುತ್ರಿಯರಾದ ರೇವತಿ ಪುಷ್ಪಾವತಿಯರು ನಿನ್ನ ಪತ್ನಿಯರಲ್ಲವೇ ಅದು ಯಾರಿಗೆ ಗೊತ್ತು ನನ್ನ ಪತ್ನಿಯರೆಂದು ಏನಂದೆ ಅವರಿಗೆ ಗೊತ್ತು ನನ್ನ ಧರ್ಮ ಪತ್ನಿಯರೆಂದು ಗೊತ್ತು ನನ್ನ ಧರ್ಮ ಪತ್ನಿಯರೆಂದು ಜ್ಞಾಪಕದಲ್ಲಿ ಚಂದ್ರಮ ಈ ದಕ್ಷಪತಿ ಹರಸನು ನಿನಗೋಸ್ಕರವಾಗಿ ಮಯವಿಶ್ವ ಧರ್ಮವೆಂಬ ಬೆಳಗಿಯ ಲೇಡ ಹಸ್ತದಿಂದ ನಿರ್ಮಿಸಿದನ ಮಂಟಪವನ್ನು ಅಲ್ಲಾಯ್ತು ಏನಿಗೆ ರೋಣ್ಯ ಹಿಮ ಈ ಪ್ರೇಮ ಕಾದು ಇನ್ನುಳಿದರನ್ನು ಒಲಿಸಿದೆ ನನ್ನ ಎಲ್ಲಾ ಪುತ್ರಿಯರಿಗೆ ಸಮಾನ ಧರ್ಮವನ್ನು ಒದಗಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಾಹ್ಮಣ ಗಾಢವಾದ ಪ್ರತಿಜ್ಞೆ ಇದನ್ನು ಮೀರಬಾರದು ಮೀರಿದರೆ ಸತಿಯರಿಗೆ ವಂಚನೆಯ ಮಾಡಿದ ದ್ರೋಹಿ ಕುಲವಿಘಾತ ದಕ್ಷ ಜಾತಿಯರಿಗೆ ಸಂತಾಪವನ್ನು ಬೀರಿದ ಬೇದಕ ಇನ್ನು ಮಾಡಿದ ಪ್ರೇಮ ಇಚ್ಛೆ ನಿನ್ನ ಸಿಗಬಂದನ ಕ್ಷಮಿಸು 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 ದುರ್ದೇ ಸಹೋದರ ಪ್ರೇಮಿ ಬೇಕಂತೀನಿ ನೀನಿಲ್ಲು ಪತಿಯೊಡನೆ ಶಿರಬಾಗು ಪತಿ ಪ್ರೇಮಿ ಆಗಲಿ ವೈರಿ ಆಗಲಿ ಸರಿ ಪರದೇವ ನನ್ನ ಪತಿ ಮಾಡಿರಪ್ಪ ಅಯ್ಯೋ ಎಲ್ಲವೂ ನನ್ನ ಭಾವಕ್ಕೆ ವಿರೋಧವಾಯಿತೆ ಅಪ್ಪ ನನಗೋಸ್ಕರವಾಗಿ ನನ್ನ ಸಹೋದರಿ ಅರಸಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಒಂದೇ ಬಾರಿ ಪ್ರತಿಭಿಕ್ಷ ದಾನ ಮಾಡಿ ಸಾಂದನಾಮದತ್ತವಮ್ಮ ನಿನ್ನ ಹುಟ್ಟು ಮಕ್ಕ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ನಿನ್ನ ಸುತೇರಿಗೆ ಪದಿದಾನವನ್ನು ಮಾಡು ಪದಿದಾನ ಚಂದ್ರಮ್ಮ ಕಣ್ಣೀರನ್ನು ಸತಿ ವಂಚಕ ನಿನ್ನ ಕಣ್ಣೀರನ್ನು ಸತಿ ವಂಚಕ ಕಣ್ಣೀರನ್ನು ಸತಿ ವಂಚಕ ನಿನ್ನ ಕಣ್ಣೀರನ್ನು ಸತಿ ವಂಚಕ ಪ್ರತಿಜ್ಞೆಯನ್ನೇ ಮೀರಿದ ದ್ರೋಹಿ ಸೋಳ ಸಾಕಲಾವಿದರಿಂದ ಹೆಸರಾಂತ ಏನಿಂದ ಸೌಂದರ್ಯ ಸರಿದವು ಕೇವಲ ಈ ರೋಹಿಣಿಯೊಡನೆ ಮೀಸಲಾಯಿತು ಪ್ರೇಮವೇ ಪ್ರೇಮ ಪರದೈವ ಎಂದು ನಂಬಿದ ಏನಿಂದ ಪ್ರೇಮ ಸರಿದವು ಕಲಾಹೀನವಾಗಲಿ ರೋಹಿಣಿಯ ಸರಸದ ಪ್ರೇಮ
ಪಾಡ್ಯ ರಾಮಚಂದ್ರನು ನಾಶ ಪಾದ್ರೆಲ್ಲ ಮರಿ ಮರಿಸ್ತಿದ್ದಂತೆ ನಾಶವಾಯಿತು. ಒಂದೇ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನಗುವಂತ ನಗುವರ ನಿನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಣ್ಣು ಮೂರು ಮಾತ್ರವಾದ ವಿಷಯ ಆನಂದ ಪ್ರೇಮ ಪರಿತನಾಗಿದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಗೊಂಬೆಯಾದ ಮಣ್ಣಿನ ಗೊಂಬೆಯಾದ ಯಾವ ಅದೃಷ್ಟವಾನು ಸುರಗಂಧರ್ವನು ಸ್ವಂದರು ಬಂದರಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನಿಂತಿರುವನು ಅವನೇ ಆ ಪರಶಿವನು ನನ್ನ ಪರಿಭವನ್ನು ನೋಡಿ ನಗು ಚಂದ್ರಮ ಚಂದ್ರಮ ನಗು ಪರಮೇಶ್ವರ ನಗು ನಾಗಭೂಷಣನಾಗಿ ನಿನ್ನಲ್ಲಿ ಮೊರವಾಗಿವೆನು ಆಗಲಾರು ನಿಮಗೆ ದಯಪಾರದೇ ಶಂಕರ ಬಾ
ನನ್ನ ಕೋಜಿಲೆ ನಿನಗೆ ಏನು ನೀಡಲಿ ಪದ್ಮ ಜ್ಞಾನ ಕೋಜಿಲೆ ನಿನಗೆ ಏನು ಹೇಳಲಿ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ಈ ನಿನ್ನ ಮುಖ ಕಮಲವು ಅದೇಕೆ?
ಹೇಮಂತ ಋತುವಿನ ತಾವರೆಯಂತೆ ಹಿಂದಿರುಗುತ್ತಿರುವುದು ಪದ್ಮ. ಇಂದು ನನಗೊಂದು ಸ್ವಪ್ನ, ಅದೊಂದು ಅಶುಭ ಸೂಚಕವಾಗಿರುವುದು ಪ್ರಿಯತಮ. ಆ ಅಶುಭ ಸೂಚನೆಗಾಗಿ ನಿಮ್ಮಂತ ವೀರ ರಮಣೀಯರನ್ನು ಎಂದೆಂದಿಗೂ ಹಿಂದಿರುಗಬಾರದು. ಹಿಂದಿರುಗಲಿಲ್ಲ, ಅದನ್ನು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟಿರುವುದು ನನ್ನ ಸಹೋದರಿ ಆದ ರೋಹಿಣಿಯನ್ನು ನೆನೆದರ ನೆನೆದು ಬರೆಯಲ್ಲಿ ಕಿರಿಯ ಪತ್ನಿಯನ್ನು ಪಡಿಕಟ್ಟುವುದು ಕಷ್ಟವಾಯಿತು ಆ ಚಂದ್ರಮನಿಗೆ. ಓ ನೆಲ್ಲ ನೆಲ್ಲ ನೆಲ್ಲ